ನಮಸ್ಕಾರ ರೀ. ಇವತ್ತು ನಾನು ನಿಮಗೆ ತೆಂಗಿನ ಚಿಪ್ನಾಗ ಗುಬ್ಬಿ ಗೂಡು ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ರೀ. ಸಾಮಾನ್ಯವಾಗಿ ನಾವೆಲ್ಲರೂ ತೆಂಗಿನಕಾಯಿನ ಅಡುಗೆಗೆ ಬಳಸ್ತೀವಿ ರೀ. ಬಳಸಿ ಆದಮೇಲೆ ಚಿಪ್ಪನ್ನು ಒಲೆಯವರಿಗೋ ಅಥವಾ ಕಸಕ್ಕೋ ಬಿಸಾಕ್ಬಿಡ್ತೀವಿ ರೀ. ಆದರೆ ಅದೇ ಚಿಪ್ಪುಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಪ್ರಕೃತಿ ಒಳಗೆ ನಾವು ನೋಡೋಕೆ ಇಷ್ಟಪಡ್ತಕ್ಕಂಥ ಪಕ್ಷಿಗಳಿಗೆ ಸುಂದರವಾದ ಗೂಡನ್ನು ಮಾಡ್ಬೋದು ರೀ. ನೀವಿರೋ ಜಾಗದಾಗ ಗುಬ್ಬಿಗಳು ಬೇರೆ ಪಕ್ಷಿಗಳು ಇದ್ದರೆ ಅವಕ್ಕೆ ಸಿಗುವಂಥ ಜಾಗದಾಗ ಇವನ್ನ ಮಾಡಿ ಇಡ್ರಿ. ಮೊದಲನೇದಾಗಿ ಸಾಧ್ಯವಾದಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದೇ ತೆಂಗಿನಕಾಯಿಯ 2 ಚಿಪ್ಪುಗಳನ್ನು ತಗೊಳ್ರಿ. ಅದರೊಳಗೆ ಒಂದು ಚಿಪ್ಪಿಗೆ 1.5 ಇಂದ 2 ಇಂಚು ದೊಡ್ಡದು ಹೋಲ್ ಮಾಡ್ರಿ, ಅಂದರೆ ರಂಧ್ರ ಮಾಡ್ರಿ. ನಾನಿಲ್ಲಿ ಡ್ರಿಲ್ ಮಿಷಿನ್ನಾಗ ಹೋಲ್ ಮಾಡೋ ಟೂಲ್ ಹಾಕ್ಕೊಂಡು ಮಾಡೀನಿ. ನಿಮ್ಮ ಹತ್ರ ಮಿಷಿನ್ ಇಲ್ಲದೆ ಇದ್ರೆ ಕೈಯಿಂದನೂ ಮಾಡ್ಬೋದ್ರಿ. ನಾನು ಮುಂದಿನ ವಿಡಿಯೋದೊಳಗೆ ಕೈಯಿಂದ ಹೆಂಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ರೀ. ರಂಧ್ರ ಕೊರೆದು ಆದಮೇಲೆ 2 ಚಿಪ್ಪನ್ನು ಸರಿಯಾಗಿ ಜೋಡಿಸಿ ಹಿಡ್ಕೊಂಡು 3 ಅಥವಾ 4 ಕಡೆಗೆ 2ಕ್ಕೂ ಸಮಾನಾಂತರದಾಗ ಗುರ್ತು ಮಾಡ್ಕೊಳ್ರಿ. ಆ ಗುರ್ತಿರೋ ಜಾಗದೊಳಗೆ 2 ಚಿಪ್ಪಿಗೆ ಸಣ್ಣ ಸಣ್ಣ ತೂತುಗಳನ್ನು ಮಾಡ್ಕೊಳ್ರಿ. ಜೊತೆಗೆ ಗೂಡು ತಯಾರಾದ ಮೇಲೆ ಕಟ್ಟೋದಕ್ಕೆ ಬರಂಗೆ ಅದರ ಮೇಲ್ಭಾಗಕ್ಕೂ ತೂತು ಮಾಡ್ಕೊಳ್ರಿ. ಈಗ ತೆಳ್ಳಗಿನ ತಂತಿ ಅಥವಾ ಬೆಂಡಿಂಗ್ ವೈರ್ ತಗೊಂಡು ಸರಿಯಾದ ರೀತಿಲಿ ಜೋಡಿಸಂಗ ತಂತಿಗಳನ್ನು ಪೋಣಿಸ್ಕೊಂಡು ಕೈಯಿಂದ ಅಥವಾ ಇಕ್ಕಳದ ಸಹಾಯದಿಂದ ಬಿಗಿಯಾಗಿ ಭದ್ರವಾಗಿ ತಿರುವ್ರಿ. ತಿರುವಿದ ಮೇಲೆ ಉಳಿದಿರೋ ತಂತಿನ ಉದ್ದ ಇದ್ರೂ ಅವನ್ನ ಕತ್ತರಿಸ್ಬೇಡ್ರಿ. ಆ ತಂತಿಗಳು ಹಾಗೆ ಇರ್ಬೇಕ್ರಿ. ಯಾಕಂದ್ರೆ ಪಕ್ಷಿಗಳಿಗೆ ಕುತ್ಕೊಳಕ್ಕೆ ಅದು ಆಸರೆ ಆಕತ್ರಿ. ಜೊತೆಗೆ ನೇತು ಹಾಕೋದಕ್ಕೆ ಬರೋಂಗೆ ಮೇಲ್ಭಾಗಕ್ಕೂ ಒಂದು ತಂತಿನ ಕಟ್ಕೊಳ್ರಿ. ಈ ರೀತಿ ಗೂಡು ತಯಾರಾದ್ಮೇಲೆ ನೀವು ನಿಮ್ಮ ಮನೆ ಮುಂದೆನೆ ಕಟ್ಟೋದಾದ್ರೆ ಅವಕ್ಕೆ ಶೃಂಗಾರನೂ ಮಾಡ್ಬೋದ್ರಿ. ಚಿಪ್ಪಿನ ಮೇಲ್ಭಾಗಕ್ಕೆ ಮಾತ್ರ ಆಕರ್ಷಕವಾದ ಯಾವುದಾದ್ರೂ ಬಣ್ಣನ ಹಚ್ಚಿರಿ. ಆ ಬಣ್ಣ ಒಣಗಿದ ಮೇಲೆ ಬಿಳಿ ಬಣ್ಣದ ಸಹಾಯದಿಂದ ಅದರ ಮೇಲೆ ಸುಂದರವಾದ ಚಿತ್ರಗಳನ್ನು ಬರೀರಿ. ಇಲ್ಲಿ ನಾನು ಬರೆದಿರೋ ಚಿತ್ರಗಳು ಅಷ್ಟೇನು ಚಂದವಾಗಿಲ್ರಿ. ನೀವು ರೇಖಾ ಚಿತ್ರಕಾರರಾಗಿದ್ದರೆ ನಿಮ್ಮೊಳಗೆ ಒಂದು ಸುಂದರವಾದ ಚಿತ್ರಕಲೆ ಇದ್ದರೆ ಇದಕ್ಕಿಂತ ತುಂಬಾ ಸುಂದರವಾಗಿ ಅದರ ಮೇಲೆ ಚಿತ್ರ ಬಿಡಿಸ್ಬೋದ್ರಿ. ಹಿಂಗೆ ಬಣ್ಣ ಹಚ್ಚಿ ಚಿತ್ರ ಬಿಡಿಸಿರೋ ಗೂಡುಗಳು ಮನೆ ಮುಂದೆ ಕಟ್ಟಿದ್ರು ಚಂದನೂ ಕಾಣ್ತತ್ರಿ. ಹಂಗೆ ಪಕ್ಷಿಗಳಿಗೆ ಒಂದು ಸಹಾಯ ಮಾಡೋದಂಗೂ ಆಕತ್ರಿ. ಬಣ್ಣ ಪೂರ್ತಿ ಒಣಗಿದ ಮೇಲೆ ಗೂಡನ್ನು ಮನುಷ್ಯರಿಗೆ ನಿಲುಕದ ಹಾಗೆ ನಿಮ್ಮ ಮನೆಯ ಛಾವಣಿಗೋ ನೀರು ಬೀಳದ ಯಾವುದೇ ಪ್ರಾಣಿಗೆ ಸಿಗದಂಥ ಸುರಕ್ಷಿತವಾದ ಜಾಗದಾಗ ಕಟ್ರಿ. ಮನುಷ್ಯನ ಸಂಪರ್ಕ ಹತ್ತಿರ ಇದ್ದರೆ ಯಾವುದೇ ಪಕ್ಷಿಗಳು ಬಂದು ಕೂತ್ಕೊಳ್ಳೋದಿಲ್ರಿ. ನಿಮ್ಮ ಮನೆ ಸುತ್ತಮುತ್ತ ಪಕ್ಷಿಗಳು ಇದ್ದರೆ ಖಂಡಿತವಾಗಿ ಅವು ಅಲ್ಲಿಗೆ ಬರ್ತವೆ, ಅದರೊಳಗೆ ಗೂಡು ಮಾಡಿ ಸೇರ್ಕೊಳ್ತವೆ. ನೀವು ಕಟ್ಟಿದ ತಕ್ಷಣ ಬಂದು ಮನೆ ಮಾಡಿ ಬಿಡೋದಿಲ್ರಿ.
ಅವಕ್ಕೆ ಈ ಜಾಗ ಸುರಕ್ಷಿತ, ನಾವಿಲ್ಲಿ ಗೂಡು ಕಟ್ಬೋದು, ಮನೆ ಮಾಡ್ಬೋದು ಅನಿಸಿದ್ರೆ ಮಾತ್ರ ಅವು ಬಂದು ಅಲ್ಲಿ ಸೇರ್ತಾವ್ರಿ. ಬರೋದು ವಾಸವಾಗಿರೋದು ಅವಕ್ಕೆ ಬಿಟ್ಟಿದ್ದು. ನಾವು ಮಾಡಬೇಕಾದ ಕರ್ತವ್ಯ ಏನಂದರೆ ನಮ್ಮ ಪ್ರಕೃತಿಗೆ ಬೇಕಾಗಿರ್ತಕ್ಕಂಥ ಪಕ್ಷಿಗಳನ್ನು ರಕ್ಷಣೆ ಮಾಡೋದು. ಅದಕ್ಕಾಗಿ ಏನು ಅನುಕೂಲತೆಗಳು ಬೇಕೋ ಅದನ್ನು ಮಾಡ್ಕೊಳ್ಬೇಕ್ರಿ. ಆ ಗೂಡಿನ ಹತ್ರನೇ ನೀರು ಮತ್ತು ಆಹಾರ ಸಿಗಂಗೆ ಮಾಡಿಡ್ರಿ. ನಾವು ಮಾಡೋ ಪ್ರಯತ್ನ ನಾವು ಮಾಡಿದರೆ ಒಂದಲ್ಲ ಒಂದಿನ ಪಕ್ಷಿಗಳು ಅಲ್ಲಿಗೆ ಬಂದು ವಾಸವಾಗಿರ್ತಾವ್ರಿ. ದಯವಿಟ್ಟು ಸಾಧ್ಯವಾದಷ್ಟು ಈ ರೀತಿಯ ಅಥವಾ ಬೇರೆ ರೀತಿಯ ಗೂಡುಗಳನ್ನು ಮಾಡಿ ನಿಮ್ಮ ಮನೆ ಮುಂದೆ ಇಟ್ಟು ಪಕ್ಷಿಗಳು ಒಂದು ವಾಸವಾಗಿರೋಂಗೆ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳ್ತಾ, ಈ ನನ್ನ ಪ್ರಯತ್ನ ಹಾಗೂ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆಯೇ ಬೇರೆಯವ್ರಿಗೂ ಇದು ನೋಡೋದಕ್ಕೆ ಅನುಕೂಲ ಆಗೋ ಥರ ಶೇರ್ ಮಾಡಿರಿ. ಧನ್ಯವಾದ.